ಜನನಿ ಕಿರೀಟಿ ಜನನಿ ನಲ್ಲ ನಿನ್ನ ಬಿಟ್ಟು ನಾನೇ ಸುಂದರ, ನಿನ್ನ ರೂಪ ಲಾವಣ್ಯಕ್ಕೆ ನಿನ್ನ ಭುಜಬಲ ಪರಾಕ್ರಮಕ್ಕೆ ಮನಸ್ಸೋತಿರುವೆನು. ಒಂದೇ ಹಠವನ್ನು ಹಿಡಿಯಬೇಡ. ಹಠವನ್ನು ಹಿಡಿದಿರುವ ನೀನೇ ಚೆನ್ನಾಗಿ ತಿಳಿದು ನೋಡಮ್ಮ ಜನನಿ. ನೀನು ನನಗೆ ಮಗನಲ್ಲ, ನಾನು ನಿನಗೆ ತಾಯಿಯಲ್ಲ. ನೀನು ನನಗೆ ಎಂಥ ಮಗನು ಸುಂದರ. ಜನನಿ ದಶವಿದೆ 5 ಮಂದಿ ಮಕ್ಕಳ ಪೈಕಿ ನೀನು ಎಂಥ ಮಗನು. ಕುಂತಿ ಕುಮಾರ, ಚೆನ್ನಾಗಿ ತಿಳಿಸು ನಿನ್ನ ಜನನ ವಿಚಾರ. ಓಹೋ ಅಮ್ಮ ಊರ್ವಶಿ, ಸುಂದರ, ನೀನು ದಾರಿಗೆ ಮಗನು ದಾರಿಗೆ ತಾಯಿ ಎಂದು ಹೇಳಿವೆಯಲ್ಲ, ನಿನಗೇನು ತಿಳಿಯದ ವಿಷಯವಲ್ಲ. ಇಂಥ ಮಾತನಾಡತಕ್ಕದ್ದು ನಿನಗೆ ಸರಿಯಾದುತ್ತಲ್ಲ. ಸುಂದರ, ಯಾತಕ್ಕೆ ನೀನು ಅಮರಾವತಿಗೆ ಒಡೆಯನಾದ ನಮ್ಮ ಜನಕನಾದ ದೇವೇಂದ್ರನಿಗೆ ಹೆಂಡತಿಯಾದ ಬಳಿಕ ನಾನು ನಿನಗೇನಾಗಬೇಕು ಎಂಬುದನ್ನು ನೀನೇ ಚೆನ್ನಾಗಿ ವಿಚಾರ ಮಾಡಿ ನೋಡು ಮಾತೆ. ಇದು ಮಗನೆಂಬ ಮಮತೆ. ಸುಂದರ, ಮೈ ಮರೆತೇನೋ ಈ ಮಧುರ ನಾವಲಿದೆನು. ಪ್ರಿಯ, ನೀನು ನನಗೆ ಮಗನಂತ ಹೇಳಿದೆ. ಹೌದು ಮಾತೆ. ನೀನು ನನಗೆ ಎಂಥ ಮಗನು. ನಿನ್ನ ರೂಪ ಲಾವಣ್ಯಕ್ಕೆ ಮೆಚ್ಚಿ ಬಂದಿರುವ ನನ್ನ ಇಷ್ಟಾರ್ಥವನ್ನು ನೆರವೇರಿಸು ಪಾರ್ಥ. ಕಳೆಯಬೇಡ ಹೊತ್ತು ವ್ಯರ್ಥ. ಅಮ್ಮ ಜನನಿ, ಇಂದ್ರನ ರಾಣಿ, ನೀನು ನನಗೆ ತಾಯಿಯಲ್ಲ ಒಂದು ಯಾತಕ್ಕೆ ಆಡುತ್ತೆ. ಈ ನಮ್ಮ ಚಂದ್ರವಂಶಕ್ಕೆಲ್ಲ ತಾಯಿಯಾಗಿರುವಿ. ಅದೇ ಸುಂದರ, ಅದು ಹೇಗೆಂದರೆ, ಅದು ಹೇಗೆ? ನೀನು ಹಿಂದಕ್ಕೆ ಪೂರ್ವದಲ್ಲಿ ಪುರವರದ ಸತಿ, ಆ ಪುರವರದ ನಿನ್ನ ಹೊಟ್ಟೆಗಳು ಹರಿಯಂಬಾತನು ಸುಂದರ, ಆತನು ತರುವಾಯ ವಂಶದವರ ನಾವು ಈ ಚಂದ್ರವಂಶದ ಪರಿಪಾಲಕರು ಜನನೇ. ಸುಂದರ, ಆದ ಕಾರಣ ಈ ಚಂದ್ರವಂಶದ ಪರಂಪರೆಯವರಿಗೆಲ್ಲ ನೀನು ತಾಯಿಯಾಗಿರಿ. ಪ್ರಿಯ, ಸದ್ಕಾರಣವಾಗಿ ನಾನು ನಿನಗೇನಾಗಬೇಕು ಎಂಬುದನ್ನು ನೀನೇ
ಚೆನ್ನಾಗಿ ವಿಚಾರ ಮಾಡಿ ನೋಡು ಮಾತೆ. ಇದು ಖಂಡಿತವಾಗಿ ಮಗನೆಂಬ ಮಮತೆ. ಸುಂದರ ಅಮ್ಮಯ್ಯ ಮೋಹನ ಜನನಿ ವಿಚಾರಿಸು ನಿಧಾನ. ಅದು ಎಂದಿಗೆ ಸಾಧ್ಯವಿಲ್ಲ ಮಾತೆ. ಪಾರ್ಥ ಜನನಿ ನಿನ್ನನ್ನು ಮೆಚ್ಚಿ ಬಂದಿರುವೆನು ನಾನು. ಅದಕ್ಕೆ ನಾನೇನು ಮಾಡಬೇಕು ಮಾತೆ? ನನ್ನ ಇಷ್ಟಾರ್ಥ ನೆರವೇರಿಸು. ಜನನಿ ಆದ ಮೇಕ ನಿನ್ನಷ್ಟು ಇಷ್ಟಾರ್ಥವನ್ನು ನೆರವೇರಿಸುತ್ತಲ್ಲ ಅಮ್ಮಯ್ಯ. ಪಾರ್ಥ ಜನನಿ ಬಂದೈತೆ ಪಾರ್ಥ ಬಂದೈತೆ ನಿನ್ನ ಮೇಲೆ ಮನಸ್ಸು ಬಂದೈತೆ. ಬಂದೈತೆ ಪಾರ್ಥ ಬಂದೈತೆ ನಿನ್ನ ಮೇಲೆ ಮನಸ್ಸು ಬಂದೈತೆ. ನಿನ್ನ ಬಿಟ್ಟು ಬರಲಾರೆ ನಿನ್ನ ಬಿಟ್ಟು ಹೊರಲಾರೆ. ಬಾರ ಬಾರ ಬಾ ಸುಂದರ ಬಾರ ಬಾರ ಬಾ ಸುಂದರ. ನಾ ಸೋತೆನೋ ನಿನ್ನಲ್ಲಿಯೇ ನಾ ಬಂದೆನೋ. ನಾನಾಗಿದೆ ನಾ ಸೋತೆನೋ ನಿನ್ನಲ್ಲಿಯೇ ಬರೆ ಬಂದೆನೋ. ನಿನ್ನ ಬಿಟ್ಟು ಹೋಗಲಾರೆ ನಿನ್ನ ಬಿಟ್ಟು ಬಾರ ಬಾರ ಬಾ ಸುಂದರ. ವಿಜಯ ಜನನಿ ನಿಮಗೆಲ್ಲಿದೆ ನ್ಯಾಯ? ಅದು ಯಾತಕ್ಕೆ ಮಾತೆ? ನೀವು 5 ಮಂದಿ ಅಣ್ಣ ತಮ್ಮಂದಿರು ಒಬ್ಬ ಹೆಂಡತಿಯಲ್ಲಿ ಸಂಸಾರ ಮಾಡಬೇಕು. ಹೌದು ಮಾತೆ. ಸುಂದರ ಜನನಿ ಧರ್ಮರಾಜನ ಹೆಂಡತಿ ನಿನಗೇನಾಗಬೇಕು? ಅತ್ತಿಗೆ ಆಗಬೇಕು ಅಮ್ಮಯ್ಯ. ಅತ್ತಿಗೆಯಾದವಳ ಕೂಡ ಸಂಸಾರ ಮಾಡಿದರೆ ಲೋಕದಲ್ಲಿ ಮರ್ಯಾದೆ ಇರುವುದು. ನಮ್ಮ ಕುಂತಿ ದೇವಿಯ ಆಜ್ಞೆ ಆಗಿರುವುದು ಅಮ್ಮಯ್ಯ. ನನ್ನಂಥವಳನ್ನು ಕೂಡಿದರೆ ನಿನಗೆ ಮರ್ಯಾದೆ ಹೋಗುವುದು. ಛೆ, ಏನು ಮಾತನಾಡಿದೆ ಅಮ್ಮಯ್ಯ? ಇಷ್ಟಾರ್ಥ ನೆರವೇರಿಸ ಸುಂದರ. ನೀನೇ 3 ಲೋಕದ ವೀರ. ಹೇ ಸುಲಭನ ಮೋಹದ ಸತಿ ನೀನು ಕೇವಲ ನೀಚ ಜಾತಿ. ಇಂಥ ದುರ್ಬುದ್ಧಿ ಅಂತ ಅವಲ್ಲಿ ಕಲಿತಿ. ಸುಂದರ ಮಗನಂಬ ಭಾವವನ್ನು ಮರೆತ ಆಟಕ್ಕೆ ಕರೆಯಬಹುದು ತರವಲ್ಲ ಜನನಿ. ಸಾಕು ಮಾಡು ನಿನ್ನ ಕಪಡದ ದುರಾಲೋಚನೆ. ಪಾರ್ಥ ಅಮ್ಮಯ್ಯ ಪ್ರಿಯ ಜನನಿ ನನ್ನ ಇಷ್ಟಾರ್ಥ ನೆರವೇರಿಸು. ಅದು ಎಂದಿಗೂ ಸಾಧ್ಯವಿಲ್ಲ ಅಮ್ಮಯ್ಯ. ಹಾಗೆಲ್ಲ ಅನ್ನಬಾರದು. ಅದು ಯಾತಕ್ಕೆ ಅನ್ನಬಾರದು ಮಾತೆ? ಮೆಚ್ಚಿ ಬಂದಿರುವೆನು ನಾನು. ಮೆಚ್ಚಿ ಬಂದವ್ರ ಚಿಂತೆ ಇಲ್ಲ. ನಾನು ಮತ್ತೆ ಕೊಡುದಿಲ್ಲ ಮಾತೆ. ನೀನು ನನಗೆ ಮಗನಲ್ಲ. ಸುಂದರ ಜನನಿ ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲುಹಲಿಲ್ಲ. ತುತ್ತಿಟ್ಟು ಬೆಳೆಸಲಿಲ್ಲ, ಉಣಿಸಲಿಲ್ಲ, ತೊಟ್ಟಿಲಲ್ಲಿಟ್ಟು ಜೋಗುಳ ಹಾಡಲಿಲ್ಲ. ಮಗನೆಂದು ನಾನು ನಿನ್ನನ್ನು ಮುದ್ದಾಡಲಿಲ್ಲ. ಅಂದ ಮೇಲೆ ನೀನು ನನಗೆ ಮಗನಲ್ಲ, ನಾನು ನಿನಗೆ ತಾಯಿಯಲ್ಲ. ನಮ್ಮ ದೇವೇಂದ್ರನಿಗೆ ಹೆಂಡತಿಯಾದ ಬಳಿಕ ನಾನು ನಿನಗೆ ಮಗನಲ್ಲವೇ ಅಮ್ಮಯ್ಯ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ. ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ. ಕನಸಿನ ಸಿರಿಯೋ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ. ಅರಳಿದ ತಾರೆ ಹೂವಿನ ಹಾಗೆ ನಿನ್ನ ಈ ನಗು. ನೈದಿಲ ಕಂಡ ಎಂದನು ಕಂಡ ನೈದಿಲ ಎಂದೆ ನಿನ್ನ ಈ ನಗು. ಸುಂದರ ಪ್ರಿಯಕರ ನಿನಗಾಗಿ ಬಂದು ಮನಸ್ಸದು ನಿಂದನು ಕೇಳು ಎಂದೆನು
ಜನನಿ ವಿಚಾರಿಸು ನಿಧಾನ. ಅದು ಎಂದಿಗೂ ಸಾಧ್ಯವಿಲ್ಲ ಮಾತೆ. ಆಸೆಯಿಂದ ಬಂದ ಹೆಣ್ಣನ್ನು ಬಿಡಬಾರದು, ಒಲ್ಲೆ ಎಂಬ ಹೆಣ್ಣನ್ನು ಎಂದೆಂದಿಗೂ ಕೆಣಕಬಾರದು. ಜನನಿ ಅಲ್ಲವೇ ಮಾತೆ? ತಿಳಿದು ನೋಡು ಸುಂದರ, ನೀನೇ ಮೂರು ಲೋಕದ ವೀರ. ಬಳಿ ಸಾರಥಿ ತಾಯಿಯ ಮಕ್ಕಳ ಸಂಬಂಧವನ್ನು ಮರೆತು ಮತಿಗಟ್ಟು ಮತಿಹೀನಳಾಗಿ ಈ ಊರ್ವಶಿಯನ್ನ ಮತಿಭ್ರಷ್ಟಳು ಇನ್ನು ಮುಂದೆ ಅರಿಯದ ಬಾಯಿಗೆ ಬಂದ ಹಾಗೆ ಬಗಳವಳು. ಹಂಗೆಲ್ಲ ಮಾತಾಡ ಸಣ್ಣ ಹುಡುಗ. ಶಿವ ಶಿವ ಈ ಕಾರಣಗಳಿಂದ ಕೇಳಲಾರೆ ಆ ಸಾರಥಿ. ಇಲ್ಲಿಂದ ಎಲ್ಲಿಗಾದರೂ ಮರೆಯಾಗಿ ಹೋಗಲಿ ಸಾರಥಿ. ಇಲ್ಲಿಂದ ಮಾಡುವ ನಿಲ್ಲ ನಿಲ್ಲ ಪಾರ್ಥ, ನನ್ನನ್ನು ಬಿಟ್ಟು ಹೋಗುವೆನೆಂದು ಹೇಳುವಿಯಾ? ಇನ್ನೇನು ಮಾಡಲಿ ಮಾತೆ? ಸುಂದರ ಜನನೇ, ನಿನ್ನನ್ನು ಕ್ಷಣ ಮಾತ್ರ ಕಳಿಸಲು ಸಾಧ್ಯವಿಲ್ಲ. ನಾನು ಮಾತ್ರ ಕೂಡುವುದಿಲ್ಲ ಮಾತೆ. ನಾನು ಬಂದಿರುವೆನಲ್ಲ. ನೀನು ಬಂದರ ಚಿಂತೆಯಲ್ಲ, ನಾನು ಮಾತ್ರ ಕೂಡುವುದಿಲ್ಲಮ್ಮಯ್ಯ. ಪ್ರಿಯ ಜನನೇ, ನನ್ನ ಇಷ್ಟಾರ್ಥ ನೆರವೇರಿಸು. ಅದು ಎಂದಿಗೂ ಸಾಧ್ಯವಿಲ್ಲವೆಂದು ಪದೇ ಪದೇ ಹೇಳುತ್ತಿರುವಲ್ಲ ಮಾತೆ. ನನ್ನ ಕಣ್ಣು ನಿನ್ನ ಮ್ಯಾಲೆ, ನಿನ್ನ ಕಣ್ಣು ನನ್ನ ಮ್ಯಾಲೆ, ನನ್ನ ಕಣ್ಣು ನಿನ್ನ ಮೇಲೆ, ನಿನ್ನ ಕಣ್ಣು ನನ್ನ ಮೇಲೆ, ನಿನ್ನ ಕಣ್ಣು ಮನಸೋದೆ. ನನ್ನ ಮನಸ್ಸು ನಿನ್ನ ಮ್ಯಾಲೆ, ನಿನ್ನ ಮನಸ್ಸು ನನ್ನ ಮ್ಯಾಲೆ. ನಿನ್ನ ಬೆಚ್ಚಿ ಓಡಿ ಬಂದೆ, ನನ್ನ ಮನಸ್ಸು ತೀರಲೆಂದೆ. ಪಾರ್ಥ, ನನ್ನ ಇಷ್ಟಾರ್ಥ ನೆರವೇರಿಸು. ಎಂದಿಗೂ ಸಾಧ್ಯವಿಲ್ಲ ಮಾತೆ. ಸುಂದರ, ಅಮ್ಮಯ್ಯ, ಹೆಣ್ಣಿಗೆ ಎದುರಾಗಿ ಹೋದರೆ ಏನಾಗುವುದು ಮುಂದೆ ಪರಿಣಾಮ? ಯಾರಿಗೆ ಏನಾದರೂ ಆಗಿರಬಹುದು ಮಾತೆ, ನನಗೆ ಮಾತ್ರ ಆಗುವುದಿಲ್ಲ ಅಮ್ಮಯ್ಯ. ಸುಂದರ, ಜನನೇ, ಹೆಣ್ಣಿಗೆ ಸೋತವರು ಎಂಥೆಂಥವರು ಮಣ್ಣಾಗಿ ಹೋಗಿರುವಾಗ ನಿನ್ನಂಥವನ ಪಾಡೇನು? ನಾನು ಮಾತ್ರ ಆ ಕಾರ್ಯಕ್ಕೆ ಭಾಗುವುದಿಲ್ಲ ಅಮ್ಮಯ್ಯ. ಹೌದೇನು? ಜನನೇ, ನನ್ನ ಆಸೆ ತೀರಿಸುವುದಿಲ್ಲವೇ? ಇರಿಸುವುದಿಲ್ಲ ಮಾತೆ. ನನ್ನ ಮಾತು ಕೇಳುವುದಿಲ್ಲವೇ? ಹೇಳುವುದಿಲ್ಲ ಅಮ್ಮಯ್ಯ. ಹೌದೇ? ಹೌದು ಮಾತೆ. ಎಂತೆಂಥವ್ರು ಹೆಂಗಿದ್ರು ಏನೇನಾದ, ಹೆಂಗಿದ್ರು ಏನೇನಾದ, ಹೆಣ್ಣು ನೋಡಿ ಓಡಿ ಬಂದೆ, ನನ್ನ ಆಸೆ ತೀರಲು ಚಿನ್ನ ಬೆಟ್ಟು. ನನ್ನ ಮನಸ್ಸು ನನ್ನ ಮ್ಯಾಲೆ, ನನ್ನ ಮನಸ್ಸು ನಿನ್ನ ಮ್ಯಾಲೆ, ನನ್ನ ಮನಸ್ಸು ನಿನ್ನ ಮ್ಯಾಲೆ. ಸುಂದರ, ರೂಪ ಲಾವಣ್ಯಕ್ಕೆ ಮೆಚ್ಚಿ ಬಂದಿರುವ ನನ್ನ ಇಷ್ಟಾರ್ಥವನ್ನು ನೆರವೇರಿಸು ಪಾರ್ಥ. ಕಳೆಯಬೇಡ ಹೊತ್ತು ವ್ಯರ್ಥ. ಭ್ರಷ್ಟಳು ಮೆಂದು ಮುಂದರಿಯದ ಬಾಯಿಗೆ ಬಂದ ಹಾಗೆ ಬಗಳವಳು. ಶಿವ ಶಿವ ಈ ಕಾರಣಗಳಿಂದ